प्रचण्ड कश्यपात्मजं श्वेतपद्मधरं देवं त्वं सूर्यं प्रणमाम्यहम् त्वं सूर्यं प्रणमाम्यहम् देवा ಹರಿಯಲಾರದ ಘೋರ ಸಂದೇಹದಾದಿಯ ಮುಳುಗಿದೆ ಹರಿಯಲಾರದ ಘೋರ ಸಂದೇಹದಾದಿಯ ಮುಳುಗಿದೆ ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ ಅರಿಯಲಾರದ ಘೋರ ಸಂದೇಹ ದೇವಾ ಬಂಧು ಬಾಂಧವರೆಂಬ ಪಾಸಕ್ಕೆ ನೊಂದು ಸಿಲುಕಿದೆ ನಿಂದು ತಾಪಕ್ಕೆ ಭಾಸ್ಕರ ಬಂಧು ಬಾಂಧವರೆಂಬ ಪಾಸಕ್ಕೆ ನೊಂದು ಸಿಲುಕಿದೆ ನಿಂದು ತಾಪಕ್ಕೆ ನೀಗಿಸೋ ಶೋಧನೆಯ ಗೈಯದೆ ದೇವಾ ನೀಗಿಸೋ ಶೋಧನೆಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗನೆ ಶಾಂತಿ ನೀಡೋ ಶ್ಯಾಮಲಾಂಗನೆ ಅರಿಯಲಾರದ ಘೋರ ಸಂದೇಹ ಭಾಸ್ಕರ ಭಾಸ್ಕರ ಸೂರ್ಯದೇವ ಕಾಪಾಡು ತಂದೆ ಕಾಪಾಡು ಕುಮಾರ ಮಗನೇ ಕರ್ಣ ಯಾರು ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನು ಯಾರು ತಾಯಿ ನೀನು ಪೂಜಿಸುತ್ತಿರುವ ಆ ಸರ್ವಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕಂದ ಕುಂತಿ ನನ್ನ ಹೆತ್ತ ತಾಯಿ ಅಮ್ಮ ನಿನಗೆ ನಮಸ್ಕರಿಸಿ ಕೀರ್ತಿಶಾಲಿ ಕಂದ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ ಅಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಅಮ್ಮ ಜನನಿ ಕರುಣೆಯ ತೋರಿದೆ ಕುವರನ ಪೊರೆದೆ ಅಮ್ಮ
ದಯ ತೋರಿದೆ ಕುವರನ ಪೊರೆಗೆ ಎಂದಿಗೆ ಈ ಋಣವ ತೀರಿಸಲೇನ ಎಂದಿಗೆ ಈ ಋಣವ ತೀರಿಸಲೇನ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆ ಅಮ್ಮ ಜನನಿ ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ ಮಗುವಮ್ಮನಾಗ ಏನೊಂದನು ಅಮ್ಮ ಮಗುವಮ್ಮನಾಗ ಏನೊಂದನು ಅರಿಯೆ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಅಮ್ಮ ನಾ ಮಾಡಿದ ಪರಾಧ ಏನದು ತಾಯೇ ಇಲ್ಲ ಕುಮಾರ ಇಲ್ಲ ಕಂದ ನೀನು ಯಾವ ಅಪರಾಧವನ್ನು ಮಾಡಿಲ್ಲ ನಾ ಮಾಡಿದ ಪರಾಧ ಏನದು ತಾಯೇ ಅಚ್ಚನ್ನೆ ಬೆಳೆಸಿ ದೇವವ ತೋರೆದೆ ಅಚ್ಚಮ್ಮೆ ಬೆಳೆಸಿ ದೇವವ ತೋರೆದೆ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಅಮ್ಮ ಜನನಿ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಐವರ ಮಾತೆ ನಿನಗಿರುವುದೇ ಕೊರತೆ ಅಮ್ಮ ಐವರ ಮಾತೆ ನಿನಗಿರುವುದೇ ಕೊರತೆ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ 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 ಜನನಿ ಕೀರ್ತಿಶಾಲಿಯಾಗು ಕಂದ ಕೀರ್ತಿಶಾಲಿಯಾಗು ಅಮ್ಮ ಎಂತಹ ಕೀರ್ತಿಯಮ್ಮ ನನ್ನದು ನಾನು ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟೆಯಂತೆ ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ ಈ ಪಾಪಿಯ ದೇಹವನ್ನು ಅಲ್ಲಿಯ ಜಲಚರಗಳು ಸಹ ತಿನ್ನದೇ ಬಿಟ್ಟು ಬಿಟ್ಟವಲ್ಲ ಅಮ್ಮ ಅಮ್ಮ ಕಾಡಿನಲ್ಲಿರುವ ಕ್ರೂರ ಮೃಗಗಳು ಕೂಡ ತಮ್ಮ ತಮ್ಮ ಮರಿಗಳನ್ನು ಬಹು ಮಮತೆಯಿಂದ ಸಾಕಿ ಸಲಹುವಮ್ಮ ಮನುಷ್ಯಾತ್ಮನಾದ ನಾನು ಮಾಡಿದ ಅಂತಹ ಅಪರಾಧವಾದರೂ ಏನು ತಾಯಿ ಅಮ್ಮ ಈ ಪ್ರಪಂಚವೇ ನನ್ನನ್ನು ಸೂತ ಕುಲದವ ಹೀನ ಕುಲದವ ಎಂದು ಹೀಯಾಳಿಸುತ್ತಿದ್ದಾಗ ನಿನ್ನದೊಂದೇ ಒಂದು ಮಾತಿನಿಂದ ಪರಿಹರಿಸಬೇಕಾಗಿದ್ದ ನೀನು ಏಕಮ್ಮ ಸುಮ್ಮನಾದೆ ಅಮ್ಮ ಪಾಂಡವ ಮಹಾವೃಕ್ಷದಿಂದ ನನ್ನನ್ನು ಕಿತ್ತೆಸೆದು ಈ ವಿಭಿನ್ನ ಪ್ರಪಂಚದಲ್ಲಿ ಈ ವಿಭಿನ್ನ ಜನಗಳ ನಡುವೆ ಏಕಮ್ಮ ಬಿಟ್ಟೆ ಕರ್ಣ ಅರ್ಜುನರ ಮಧ್ಯೆ ಭೀಕರ ಕಮರಿಯನ್ನೇಕೆ ಸೃಷ್ಟಿಸಿದ ತಾಯಿ ಅಮ್ಮ ಜನನಿ ನೀನು ನನ್ನ ಹೆತ್ತ ತಾಯಿ ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನು ಅಮ್ಮ ನನ್ನದು
ಇಷ್ಟು ದಿನದ ಮೇಲಾದರೂ ಕರುಣೆ ತೋರಿದೆಯಲ್ಲ, ಮಮಕಾರ ಬಂದಿತ್ತಲ್ಲ. ಈ ನಿನ್ನ ಋಣವನ್ನು ಈ ಜನ್ಮದಲ್ಲಿ ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ? ಕಂದ ಅಮ್ಮ, ಬಾರ ನಿನ್ನ ತಾಯಿ ನಾನೇನಯ್ಯ. ಈ ಜೀವ ನಿನದೇನಯ್ಯ. ಕುಮಾರ ಕರ್ಣ, ಮನ್ನಿಸಪ್ಪ, ನನ್ನ ಅಪರಾಧವನ್ನು ಮನ್ನಿಸು. ಅಮ್ಮ, ಕಂದ ಜನನಿ. ಬಾರ ನಿನ್ನ ತಾಯಿ ನಾನೇನಯ್ಯ. ಈ ಜೀವ ನಿನದೇನಯ್ಯ. ನಿನ್ನ ನೋಡಲೆಂದು ಮಾತಾಡಲೆಂದು, ನಿನ್ನ ನೋಡಲೆಂದು ಮಾತಾಡಲೆಂದು ಪರಿತಪಿಸಿ ನಾ ಬಂದೆನು. ಪರಿತಪಿಸಿ ನಾ ಬಂದೆನೋ ಕಂದ ಬಾರ. ಕುಮಾರ, ಅಮ್ಮ, ಮುನಿ ಮಂತ್ರದಿಂದ ಹಡಿದೆನು ನಿನ್ನ. ಮುನಿ ಮಂತ್ರದಿಂದ ಹಡಿದೆನು ನಿನ್ನ. ಲೋಕಪವಾದಕ್ಕೆ ಜಲಕಿಸಿದೆನು ನಾ. ನಿಜ ಕುಮಾರ, ನಿಜ. ಲೋಕಪವಾದಕ್ಕೆ ಜಲಕಿಸಿದೆನು ನಾ. ಕಣ್ಣೀರಿನ ಆರಾಧನೆ ಈ ಜನ್ಮದ ಈ ವೇದನೆ. ಕುಮಾರ, ಕಣ್ಣೀರಿನ ಆರಾಧನೆ ಈ ಜನ್ಮದ ಈ ವೇದನೆ. ನಿನ್ನ ನೋಡಲೆಂದು ಮಾತಾಡಲೆಂದು, ನಿನ್ನ ನೋಡಲೆಂದು ಮಾತಾಡಲೆಂದು ಪರಿತಪಿಸಿ ನಾ ಬಂದೆನು. ಪರಿತಪಿಸಿ ನಾ ಬಂದೆನೋ ಕಂದ ಬಾರ. ಕುಮಾರ, ಕರ್ಣ, ಮೊದಲೇ ನೊಂದು ಹೋಗಿರುವ ಈ ನನ್ನ ಮನಸ್ಸಿಗೆ
ನಿನ್ನ ಮಾತುಗಳು ಶೂಲದಂತೆ ನನ್ನ ಹೃದಯವನ್ನು ಹಿರಿಯುತ್ತಿರುವುದು ಕಂದ, ಹಿರಿಯುತ್ತಿರುವುದು. ಬಾಲ್ಯದಲ್ಲಿ ನಾನು ಮಾಡಿದ ಅಪರಾಧಕ್ಕೆ ಇಲ್ಲಿಯವರೆಗೂ ನಾನು ಚಿತ್ರವೇದನೆಯನ್ನು ಅನುಭವಿಸುತ್ತಿರ್ಬೇಕಂತ. ಕುಮಾರ, ಅಮ್ಮ, ಇದುವರೆಗೂ ನೀನು ಬದುಕುಳಿದಿರುವ ವಿಷಯವೇ ನನಗೆ ತಿಳಿದಿರಲಿಲ್ಲ ಕಂದ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿಯಿತು. ಬಾಲ್ಯದಲ್ಲಿ ನೀ ಪಟ್ಟ ಕಷ್ಟ, ನೋವು, ಅವಮಾನ ಇವುಗಳಿಗೆಲ್ಲ ನಾನೇ ಕಾರಣ ಕುಂದ, ನಾನೇ ಕಾರಣ. ದಯಮಾಡಿ ಇದೀ ತಾಯಿ ಅಪರಾಧವನ್ನು ಕ್ಷಮಿಸಿಬಿಡು ಕುಮಾರ, ಕ್ಷಮಿಸಿಬಿಡು. ಅಮ್ಮ, ನೀನು ನನ್ನ ಹೆತ್ತ ತಾಯಿ. ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲವಮ್ಮ. ಅಮ್ಮ, ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನು ತಾನು ಏನು ಮಾಡಿಯೇ? ಅಮ್ಮ, ನಿನ್ನ ಪಾದ ಸೇವೆಯನ್ನು ಮಾಡುವ ಆ ಪಾಂಡವರಲ್ಲವೇ ಸುಕೃತಶಾಲಿಗಳು? ಅಂತಹ ಭಾಗ್ಯವು ಈ ಪಾಪಿಕರ್ಣನ ಹಣೆಯಲ್ಲಿ ಬರೆಯಲಿಲ್ಲವಲ್ಲವಮ್ಮ. ಹಾಗನ್ನ ಬೇಡ ಕುಮಾರ, ಹಾಗನ್ನ ಬೇಡ. ಆಗಿದ್ದು ಆಗಿ ಹೋಯ್ತು. ಎಲ್ಲವನ್ನು ಮರೆತು ನಿನ್ನ ಸಹೋದರನಿಗೆ ಕೂಡಿ ಸುಖವಾಗಿ ಬಾಳುವಂತೆ ಆ ನಿನ್ನ ಸಹೋದರಿಗೆ ಸೌಭಾತ್ರ ದಾನ ಮಾಡು ಕಂದ, ಸೌಭಾತ್ರ ದಾನ ಮಾಡು. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳುತ್ತಾ ಈ ನಡೆಸಿಕೊಡುವೆನು. ಆದರೆ ನಾನು ಜೀವಿಸುವವರೆಗೂ ಈ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆನು. ಹಾಗನ್ನ ಬೇಡ ಕಂದ. ಹೆತ್ತ ತಾಯಿಯಾದ ನಾನು ಭಿಕ್ಷೆಯಾಗಿ ಕೇಳುತ್ತಿರುವೆ. ದಯಮಾಡಿ ಪಾಂಡವರನ್ನು ಉಳಿಸು ಕಂದ, ಪಾಂಡವರನ್ನು ಉಳಿಸು. ಅಮ್ಮ, ನೀನು ವೀರಮಾತೆ. ನೀನೇ ಹೇಳು. ಪೊರೆದಾತನು ನನ್ನನ್ನೇ ನಂಬಿ ಈ ಯುದ್ಧವನ್ನು ಹೂಡಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಕೊಲೆ ಪಾತಕಿಗಿಂತಲೂ ಕಡೆಯಮ್ಮ. ಇದರಿಂದ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳುವರು. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಅಪಮಾನಕ್ಕೀಡಾಗಿ ಕರ್ಣನು ಇಂಥ ಪಾಪಿಯೇ ಎಂದು ಶ್ರಮಿಸುವರು. ಈಗ ಇಂತಹ ಸಂದಿಗ್ಧ ಸನ್ನಿವೇಶದಲ್ಲಿ ನೀನೇ ಹಿತಬೋಧನೆ ಮಾಡಬೇಕು ತಾಯಿ. ನಿಜ ಕುಮಾರ, ನೀನು ಹೇಳುವ ಮಾತುಗಳೆಲ್ಲ ನಿಜ. ಆದರೆ ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮವನ್ನು ಬಯಸಬೇಕಾಗಿರೋದು ಹಿರಿಯನಾದ ನಿನ್ನ ಕರ್ತವ್ಯವಲ್ಲವೇ? 6 ಜನ ಸೇರಿ ರಾಜ್ಯಭಾರವನ್ನು ಮಾಡುವುದನ್ನ ನಾನು ಕಣ್ತುಂಬ ನೋಡಿ ಸಂತೋಷ ಪಡಬಾರದೆ ಕಂದ, ಸಂತೋಷ ಪಡಬಾರದೆ. ಅಮ್ಮ, ಇದುವರೆಗೂ ಅಂತಹ ಸಹೋದರರ ಭಾವ ನನ್ನಲ್ಲಿ ಇರಲಿಲ್ಲವಲ್ಲ ಮಾತೆ. ನೀನು ನಿಷ್ಕರುಣೆಯಿಂದ ಕಿತ್ತೆಸೆದ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿರುವುದಮ್ಮ. ಪುನಃ ಚಿಗುರುವುದೇನಮ್ಮ? ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನೇ ಅಭಯವನ್ನು ಕೊಟ್ಟಿರುವಾಗ ಅವರ ಪ್ರಾಣಕ್ಕೆ ಭಯವೆಲ್ಲಿದೆ ತಾಯಿ? ನೀನು ನಿಶ್ಚಿಂತೆಯಿಂದ ಇರು ತಾಯಿ. ಹೇಗೆ ನಿಶ್ಚಿಂತೆಯಿಂದ ಇರಲಿ ಕಂದ, ಹೇಗೆ ನಿಶ್ಚಿಂತೆಯಿಂದ ಇರಲಿ? ಲೋಕೈಕ ವೀರನಾದ ನೀನು ಪಾಂಡವರಲ್ಲಿ ಈ ರೀತಿ ಹಾಗೆ ಸಾಧಿಸುತ್ತಿರುವಾಗ ನಾನು ಹೇಗೆ ತಾನೇ ನಿಶ್ಚಿಂತೆಯಿಂದ ಇರಲಿ? ಹೋಗಲಿ, ನಾಳೆ ನಡೆಯುವ ಯುದ್ಧದಲ್ಲಿ ಆದರೂ ನೀನು ಪರೋನ್ಮುಖನಾಗುವೆಯ ಕಂದ. ಅಮ್ಮ, ಈ ಕರ್ಣನು ಅಂತಹ ನೀಚನಲ್ಲ. ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿ ಮಡಿಯುವೆನು. ಅಯ್ಯೋ ಅಮ್ಮ, ಆತನು ನನ್ನ ಮೇಲಿಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚವೇ ನನ್ನನ್ನು ಸೂತ ಕುಲದವ, ಹೀನ ಕುಲದವ ಎಂದು ದೂಡಿ ಬಿಟ್ಟಿದ್ದಾಗ ಬಹು ಮಮತೆಯಿಂದ ಅಕ್ಕರೆಯಿಂದ ಸಾಕಿದವನಲ್ಲವೇ? ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದವನಲ್ಲವೇ? ತನ್ನ ಪ್ರಾಣದ ಸಖನಂತೆ ನನ್ನನ್ನೇ ನಂಬಿ ಈ ಯುದ್ಧವನ್ನು ಒಡಿಯಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಈ ಯುದ್ಧದಿಂದ ನಾನು ಪರನ್ಮುಖನಾಗಲಾರೆನು ತಾಯಿ, ಪರನ್ಮುಖನಾಗಲಾರೆನು. ಹೋಗಲಿ, ನಾಳೆ ನಡೆಯುವ ಯುದ್ಧದಲ್ಲಿ ಆದರೂ ಪಾಂಡವರೇನಾದರೂ ನಿನ್ನ ಕೈಯಲ್ಲಿ ಸಿಕ್ಕರೆ
ಅವರನ್ನು ಮಾತ್ರ ಕೊಲ್ಲಬೇಡ ಕಂದ. ಅವರನ್ನು ಉಳಿಸು ಕುಮಾರ, ಅವರನ್ನು ಉಳಿಸು. ಅಮ್ಮ, ಯಾರನ್ನಾದರೂ ಉಳಿಸುವೆನು, ಆದರೆ ಆ ಅರ್ಜುನನನ್ನು ಮಾತ್ರ ಉಳಿಸಲಾರನು. ಕುಮಾರ, ಅರ್ಜುನನ ಮೇಲೆ ನಿಮಗೆ ಏಕಪ್ಪ ಇಷ್ಟೊಂದು ಕೋಪ? ಅಮ್ಮ, ಆತನೊಡನೆ ಹೋರಾಡುವುದನ್ನು ನೋಡಿ ಆ ನನ್ನ ಸ್ವಾಮಿಯು ಸಂತೋಷ ಪಡುವನು. ಆಗ ನನ್ನ ಜನ್ಮವು ಸಾರ್ಥಕವಾಗುವುದು. ಅಮ್ಮ, ಈ ಯುದ್ಧದಲ್ಲಿ ದೈವವಶಾತ್ ಅರ್ಜುನನಿಂದ ನಾನೇ ಮೃತನಾದರು, ನನ್ನಿಂದ ಅರ್ಜುನನೇ ಮೃತನಾದರು. ನಿನಗೆ 5 ಮಕ್ಕಳು ಉಳಿಯುವರು ತಾಯಿ. ಹೋಗಲಿ ಬಿಡು ಕುಮಾರ, ಇನ್ನು ಹೆಚ್ಚು ನಾನು ನಿನಗೆ ಏನೂ ಹೇಳಲಾರೆ. ಆಯಸ್ಸಿದ್ದವರು ಎಲ್ಲಾದರೂ ಬದುಕಿಕೊಳ್ಳಲಿ, ಹೆತ್ತ ಹೊಟ್ಟೆಗೆ ಅದೇ ಸಂತೋಷ. ಕುಮಾರ, ಅಮ್ಮ, ಹೆತ್ತ ತಾಯಿಯಾಗಿ ನಾನು ನಿನ್ನಲ್ಲಿ ಒಂದು ಮಾತು ಕೇಳುತ್ತೇನೆ, ನಡೆಸಿಕೊಡುವೆಯಾಕಂತ? ಅದೇನು ಕೇಳು ತಾಯಿ, ಖಂಡಿತ ನಡೆಸಿಕೊಡುವೆನು. ಸತ್ಯವಾಗಿಯೂ ನಡೆಸಿಕೊಡುವೆಯಾ ಕುಮಾರ? ಅಮ್ಮ, ನೀನು ನನ್ನ ಹೆತ್ತ ತಾಯಿ. ಜನನಿ ನಿನ್ನ ಮಗನಿವನು ಉಸಿಯಾಡುವನೇ. ಅಮ್ಮ, ಜನನಿ ನಿನ್ನ ಮಗನಿವನು ಎಂತಾದರೂ ಸರಿ ನಡೆಸುವೆನು ನುಡಿಯ. ಮರ್ದಿತನಾಣೆ ಧರ್ಮಜನಾಣೆ ನಿನ್ನಿ ಪಾದ ಕಮಲದಾನೆ. ಜನನೇ ತೊಟ್ಟ ಬಾಣವನ್ನು ತೊಡೆದಿರು ರಣದಿ ಕಟ್ಟ ಕಡೆಯ ತನಕ ಕರ ಮುಗಿದು ಬೇಡುವೆನು ಮನ್ನಿಸು ಮಾತೆಯ ನೀನೆ ಪ್ರಾಣ ಪದಕ. ತೊಟ್ಟ ಬಾಣವನ್ನು ತೊಡೆದಿರು ರಣದಿ ಕಟ್ಟ ಕಡೆಯ ತನಕ ಕರ ಮುಗಿದು ಬೇಡುವೆನು ಮನ್ನಿಸು ಮಾತೆಯ ನೀನೆ ಪ್ರಾಣ ಪದಕ. ಎಂತಹ ಮಾತನ್ನು ಕೇಳಿಬಿಟ್ಟೆ. ಸುಯೋಧನ, ಈಗಲೀಗ ನೀನು ಕೆಟ್ಟೆ. ಸುಯೋಧನ, ಈಗಲೀಗ ನೀನು ಕೆಟ್ಟೆ. ಎಷ್ಟ ದಿಕ್ಪಾಲಕಲಿರ ಮನೋ ಮುನಿಗಳೇ, ಸೂರ್ಯ ಚಂದ್ರಾದಿಗಳೇ, ಆ ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು.
ನೀವೇ ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ಕವಚ ಕುಂಡಲಗಳನ್ನು ಅಪಹರಿಸಿದನು. ಆತನ ದುರಾದೃಷ್ಟಕ್ಕೆ ಸರಿಯಾಗಿ ವಿದುರನು ತನ್ನ ಸರ್ವೋತ್ತಮವಾದ ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ನನ್ನ ಹಡೆದಾಕೆಯೋ ನನ್ನ ಹೆತ್ತ ತಾಯಿಯಾದರೂ ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದುಕೊಂಡಳು. ದೈವ, ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ, ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸಾಲಾಗಿ ಮಡಿಯುವೆನು. ಅಮ್ಮ ಕುಮಾರ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ ತಾಯಿ. ಕಂದ, ಅಮ್ಮ, ನಿನ್ನಿಚ್ಛೆಯಂತಾಗಲಿ. ಹೋಗಿ ಬಾ ತಾಯಿ. ಕುಮಾರ, ಅಮ್ಮ, ಈ ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ? ಅಮ್ಮ, ನಿನ್ನ ಮಗನ ಮೇಲೂ ಸಂದೇಹವೇ ತಾಯಿ. ಹೆತ್ತ ಕರುಳಿನ ಬಾಧೆಯನು ಸತ್ಯ ಧರ್ಮ ಸಾಕ್ಷಿಯನು ನಾ ಬಿಡಲೊಲ್ಲೆ. ಕಟ್ಟ ಕಡೆಯೋ ಕರ್ಮದಾದಿಗೆ ಗಾಲಿಡಲೊಲ್ಲೆ. ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯ ಜನನೇ. ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡು ಅಮ್ಮ. ಅಮ್ಮ, ಜನನೇ, ಇಡುವುದು ಒಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾ ಮತ್ತೊಂದ. ಅಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾ ಮತ್ತೊಂದ. ಮುಗಿಲೆಗಿರಿದು ಬರಲೇ, ಈ ಧರೆಯ ಬಿರಿದು ನಿಲ್ಲಲೇ. ಅಮ್ಮ, ಕುಮಾರ, ಮುಗಿಲೆ ಇಳಿದು ಬರಲೇ, ಈ ಧರೆಯ ಬಿರಿದು ಬಿಡಲೇ. ತಾನೆ ತಪ್ಪೆ ನಮ್ಮ ನಿನ್ನ ದೇವಮ್ಮ. ಬಿಡು ಚಿಂತೆಯ ಜನನೇ. ಕುಮಾರ, ಅಮ್ಮ, ತೊಟ್ಟ ಬಾಣವನ್ನು ಪುನಃ ತೊಡುವುದಿಲ್ಲ ತಾಯಿ. ನಿಮ್ಮ ಸಂತೋಷದ ಬಿದ್ದಂತಾಗಲಿ. ಹೋಗಿ ಬಾ ತಾಯಿ. ಅಮ್ಮ, ಅಮ್ಮ, ಕುಮಾರ. ಸ್ವಲ್ಪ ಹೀಗೆ ಬಾ. ಹೇಳು ಕಂದ. ಅಮ್ಮ, ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರಲ್ಲಿಯೂ ಹೇಳಬೇಡ ತಾಯಿ. ಕುಮಾರ, ಅಮ್ಮ, ದೈವವಶಾತ್ ಈ ಯುದ್ಧದಲ್ಲಿ ನಾನೇನಾದರೂ ಮೃತಪಟ್ಟರೆ, ಕರ್ಣ, ಅಮ್ಮ, ಈ ಯುದ್ಧದಲ್ಲಿ ನಾನೇನಾದರೂ ಮೃತಪಟ್ಟರೆ ಅಯ್ಯೋ. ಸತ್ಯ ಧರ್ಮಗಳೇ ತನ್ನ ಉಸಿರೆಂದು ತಿಳಿದಿರುವ ಧರ್ಮರಾಯನಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ನಡೆಸಬೇಕೆಂದು ಅಯ್ಯೋ. ಬೇಡಿಕೊಳ್ಳುವೆನು ತಾಯಿ, ಬೇಡಿಕೊಳ್ಳುವೆನು. ಕುಮಾರ, ಕಂದ. ಅಮ್ಮ,
ಪರಮಾತ್ಮ, ಇಷ್ಟೊಂದು ಸಂಕಟದಿಂದ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂಥ ಸಾಮ್ರಾಜ್ಯ ಈ ಪ್ರಪಂಚದಲ್ಲೇ ಇಲ್ಲದಾಗಲಿ ದೇವ, ಇಲ್ಲದಾಗಲಿ. ಅಮ್ಮ ನಿನ್ನ ಮುಗವನು ಅಮ್ಮ, ಹೋಗಿ ಬರ್ಬೇಕ ತಾಯಿ? ಹೋಗಿ ಬರುವೆನು ಕಂದ. ಅಮ್ಮ ನಿನ್ನ ಮುಗವನು ಯುಗದಿ ಕಾಣಲುದೆಯೆಂದು. ಅಮ್ಮ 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 ನಿನ್ನ ಮುಗವನು ಯುಗದಿ ಕಾಣಲುದೆಯೆಂದು. ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದಿರು. ಅಮ್ಮ ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದಿರು. ಅಮ್ಮ ಅಮ್ಮ ಹೋಗಿ ಬರುವೆಯೋ? ಅಮ್ಮ ಹೋಗಿ ಬರುವೆಯೋ? ಅಮ್ಮ ಹೋಗಿ ಬರುವೆಯೋ? ಕಂದ ನಿನ್ನ ಮೊಗವ ನೋಡಿ ಯುಗದಿ ಕಾಣಲೆಂದು ನಾ. ಕಂದ ನಿನ್ನ ಮೊಗವ ನೋಡಿ ಯುಗದಿ ಕಾಣಲೆಂದು ನಾ. ಬಗೆ ಬಗೆಯೊಳು ಬಗೆ ಬಗೆಯೊಳು ಕಂದ ಕಂದ ಹೋಗಿ ಬರುವೆನೋ? ಕಂದ ಹೋಗಿ ಬರುವೆನೋ? ಕಂದ ಹೋಗಿ ಬರುವೆನೋ? ಹೋಗಿ ಬರುವೆಯ? ಅಮ್ಮ ಹೋಗಿ ಬರುವೆಯ? ಹೋಗಿ ಬರುವೆಯ? ಅಮ್ಮ ಹೋಗಿ ಬರುವೆಯ? ಈ ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದವರು ಬದುಕಿದ್ದು ವ್ಯರ್ಥ. ಹೇ ವಿಧಿಯೇ, ಏನು ನಿನ್ನ ಲೀಲೆ? ನಿನ್ನ ಲೀಲೆ ಅಗಣಿತವಾದದ್ದು. ಅರಿತವರಾರೋ ವಿಧಿ ನಿನ್ನ ಲೀಲೆಯ, ಬಲ್ಲವರಾರಿಹರೋ ದೇವಾ. ಅರಿಯಲ ಸಾಧ್ಯವೋ? ಹೇ ವಿಧಿಯೇ, ಅರಿತವರಾರೋ ವಿಧಿ ನಿನ್ನ ಲೀಲೆಯ, ಬಲ್ಲವರಾರಿಹರೋ ದೇವ. ಅರಿಯಲ ಸಾಧ್ಯವೋ? ಅರಿತವರಾರೋ ವಿಧಿ ನಿನ್ನ ಲೀಲೆಯ, ಬಲ್ಲವರಾರಿಹರೋ ದೇವ. ಅರಿಯಲ ಸಾಧ್ಯವೋ? ವಿಧಿಯೇ, ಮಾನವನಾಗಿ ಜನಿಸಿದ ಮೇಲೆ ಯಾರಾದರೂ ಸುಖಿ ಆಗುವರೇ? ವಿಧಿಯೇ, ಮಾನವರ
ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ಶ್ರೀಹರಿ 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 ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ಇದೆಯೇ ಶ್ರೀಹರಿ ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ನೀ ಆಡಿಸಿದಂತೆ ಆಡಲೇಬೇಕು ವಿಧಿಯೇ ನೀನಾಡಿಸಿದಂತೆ ಆಡಲೇಬೇಕು ನೀನವರ ನೋಡಿ ನಗಬೇಕು ನೀನವರ ನೋಡಿ ನಗಬೇಕು ಅರಿತವರ